ಹಾಯ್, ಸ್ಪರ್ಧಾ ಹೊಂಬಳಕು ತರಬೇತಿ ಕೇಂದ್ರಕ್ಕೆ ಸ್ವಾಗತ. ಇಂದಿನ ವಿಶೇಷ ಭೌಗೋಳಶಾಸ್ತ್ರದ ಪ್ರಶ್ನೆಗಳು ನೋಡ್ತಾ ಹೋಗೋಣ. ಏನೇನು ಕ್ವಶನ್ಗಳಿದಾವ? ಹೌದ, ಈ ಕೆಳಗಿನ ಯಾವ ರಾಷ್ಟ್ರವು ಭಾರತದೊಂದಿಗೆ ಗಡಿ ಹಂಚಿಕೊಂಡಿಲ್ಲ ಅಂತ ಎನ್ಪರಿದ್ದಾರೆ. ಈ ಕೆಳಗಿನ ಯಾವ ರಾಷ್ಟ್ರವು ಭಾರತದೊಂದಿಗೆ ಗಡಿ ಹಂಚಿಕೊಂಡಿಲ್ಲ? ಬಾಂಗ್ಲಾದೇಶ್ ಗಡಿ ಹಂಚಿಕೊಂಡಿದೆ, ಪಾಕಿಸ್ತಾನ್ ಗಡಿ ಹಂಚಿಕೊಂಡಿದೆ, ನೇಪಾಳ ಗಡಿ ಹಂಚಿಕೊಂಡಿದೆ, ಆದ್ರೆ ಕಜಕಿಸ್ತಾನ್ ಗಡಿ ಹಂಚ್ಕೊಂಡಿಲ್ಲ ಅಂತ ಎನ್ಪಾರ್ ಹೊಡ್ತೀವಿ. ಹಾಗಾದ್ರೆ ಸರಿಯಾದ ಉತ್ತರ ಯಾವ್ದಾಗ್ತದಂದ್ರೆ ಕಜಕಿಸ್ತಾನ ಅಂತ ಎನ್ಪಾರ್ ಹೊಡ್ತೀವಿ. ಹಾಗಾದ್ರೆ ಭಾರತದೊಂದಿಗೆ ಯಾವ್ಯಾವ ಎಷ್ಟೆಷ್ಟು ಗಡಿ ಹಂಚ್ಕೊಂಡಿದಾವ ಅಂತ ಕೇಳ್ತಾರ್ರಿ. ಹೌದ, ಭಾರತದೊಂದಿಗೆ ಯಾವ್ಯಾವ ಎಷ್ಟೆಷ್ಟು ಗಡಿ ಹಂಚ್ಕೊಂಡಿದಾವ ಅಂತ ಕೇಳಿದ್ರ ಅಫ್ಘಾನಿಸ್ತಾನ 80 ಕಿಲೋಮೀಟರ್ ಗಡಿ ಹಂಚ್ಕೊಂಡಿದೆ. ಹೌದ, ಪಾಕಿಸ್ತಾನ 3,310 ಕಿಲೋಮೀಟರ್ ಗಡಿ ಹಂಚ್ಕೊಂಡಿದೆ. ನೇಪಾಳ 1752 ಕಿಲೋಮೀಟರ್ ಗಡಿ ಹಂಚ್ಕೊಂಡಿದೆ. ಭೂತಾನ 587 ಕಿಲೋಮೀಟರ್ ಗಡಿ ಹಂಚ್ಕೊಂಡಿದೆ. ಮಯನ್ಮಾರ್ 1452 ಕಿಲೋಮೀಟರ್ ಗಡಿ ಹಂಚ್ಕೊಂಡಿದೆ. ಇದು 589 ಕಿಲೋಮೀಟರ್ ನೋಡ್ರಿ. ಹೌದ, ಬಾಂಗ್ಲಾದೇಶ 4,096 ಕಿಲೋಮೀಟರ್ ಗಡಿ ಹಂಚ್ಕೊಂಡಿರೋದೇನು ಪರ್ ಕಂಡು ಬರ್ತದೆ. ಹೌದ, ಬಾಂಗ್ಲಾದೇಶ 4,096 ಕಿಲೋಮೀಟರ್ ಗಡಿ ಹಂಚ್ಕೊಂಡಿರೋದು ಕಂಡು ಬರ್ತದೆ ಅಂತ ಏನು ಪರ್ ನೋಡ್ತೀವಿ. ಚೀನಾ 3,917 ಕಿಲೋಮೀಟರ್ ಗಡಿ ಹಂಚ್ಕೊಂಡಿರೋದೇನು ಪರ್ ಕಂಡು ಬರ್ತದೆ. 3,917 ಕಿಲೋಮೀಟರ್ ಗಡಿ ಹಂಚ್ಕೊಂಡಿರ್ತಕ್ಕಂಥದ್ದು ಯಾವುದಾಗಿದೆ ಅಂದ್ರೆ ಚೀನಾ ರಾಷ್ಟ್ರ ಅಂತ ನೋಡ್ತೀವಿ. ಇವು ಕೆಲವೊಂದು ಬುಕ್ಕಿನಾಗ ವೇರಿಯೇಷನ್ ಅದ. ಇದೆಲ್ಲವೂ ಕೂಡ ಗೌರ್ನಮೆಂಟ್ ಬುಕ್ಕಲ್ಲಿ ಇರ್ತಕ್ಕಂಥ ಡಾಟಾ ರೀ. ಹಾಗಾದ್ರೆ ಯಾವ ರಾಷ್ಟ್ರ ಇಲ್ಲಿ ಗಡಿ ಹಂಚ್ಕೊಂಡಿಲ್ಲ ಅಂದ್ರೆ ಕಜಕಿಸ್ತಾನ್ ರಾಷ್ಟ್ರ ಗಡಿ ಹಂಚ್ಕೊಂಡಿಲ್ಲ ಅಂತ ಏನ್ಪಾರ ಹೊಡ್ತೀವಿ. ಇದು ಇತ್ತೀಚಿನ ಪ್ರಶ್ನೆಯಲ್ಲಿ ಏನ್ಪಾರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರ್ತಕ್ಕಂಥ ಕ್ವಶನ್. ಹಾಗಾದ್ರೆ ಕಜಕಿಸ್ತಾನ್ ಎಲ್ಲಿ ಬರ್ತದ ಅಂತ ನೋಡ್ತಾ ಹೋದ್ರೆ ಮಧ್ಯ ಏಷ್ಯಾದ ಒಂದು ರಾಷ್ಟ್ರ ಅಂತ ಏನ್ಪಾರ ಹೊಡ್ತೀವಿ. ಹೌದ, ಮಧ್ಯ ಏಷ್ಯಾದ ಒಂದು ಪ್ರಮುಖ ರಾಷ್ಟ್ರ ಅನ್ನೋದೇನು ಪರ್ ಕಂಡು ಬರ್ತದೆ. ಹೌದು, ಮಧ್ಯ ಏಷ್ಯಾದ ಪ್ರಮುಖ ರಾಷ್ಟ್ರ ಯಾವುದೇ ಅಂದ್ರೆ ಇದಾಗಿದೆ ಅಂತ ಏನ್ಪರ್ ಹೊಡ್ತೀವಿ. ಇನ್ನೊಂದು ಇಲ್ಲಿ ಭಾರತ ರಿಲೇಟ್ ಆಗಿ ಕೇಳೋದೇನಂದ್ರೆ ಅತಿ ಕಡಿಮೆ ಗಡಿ ಹಂಚಿಕೊಂಡ ದೇಶ ಯಾವುದು ಅಂತ ಕೇಳ್ತಾರ್ರಿ. ಅತಿ ಕಡಿಮೆ ಗಡಿ ಹಂಚಿಕೊಂಡ ದೇಶ ಯಾವುದು ಅಂತ ಕೇಳಿದ್ರೆ ಅಫ್ಘಾನಿಸ್ತಾನ್ ಕೇವಲ 80 ಕಿಲೋಮೀಟರ್ ಗಡಿ ಹಂಚ್ಕೊಂಡಿರೋದೇನು ಪರ್ ಕಂಡು ಬರ್ತದೆ. ಅತಿ ಹೆಚ್ಚು ಗಡಿ ಹಂಚ್ಕೊಂಡಿರ್ತಕ್ಕಂಥ ಒಂದು ರಾಷ್ಟ್ರ ಯಾವುದಾಗಿದೆ ಅಂತ ಕೇಳಿದ್ರೆ ಬಾಂಗ್ಲಾದೇಶ್ ರೀ. ಎಷ್ಟು? 4,096 ಕಿಲೋಮೀಟರ್ ಗಡಿ ಹಂಚ್ಕೊಂಡಿರೋದೇನು ಪರ್ ಕಂಡು ಬರ್ತದೆ. 4,096 ಕಿಲೋಮೀಟರ್ ಗಡಿ ಹಂಚ್ಕೊಂಡಿರೋದೇನು ಪರ್ ಕಂಡು ಬರ್ತದೆ. ಹಾಗಾದ್ರೆ ಇಲ್ಲಿ ಮುಖ್ಯವಾಗಿ ಇನ್ನೂ ಏನೇನು ನೆನಪು ಹಿಡಿಬೇಕ್ರಿ ಇದರಲ್ಲಿ ಅಂತ ನೋಡ್ತಾ ಹೋದ್ರೆ ಹೌದಾ, ಈ ರಾಷ್ಟ್ರಗಳೊಂದಿಗೆ ಗಡಿ ಹಂಚಿಕೊಂಡಿರುವ ಭಾರತದ ರಾಜ್ಯಗಳ ಬಗ್ಗೆ ಏನ್ಪರ್ ಕೇಳ್ತಾರ್ರಿ. ಹಾಗಾದ್ರೆ ಬಾಂಗ್ಲಾದೇಶಿಗೆ ಗಡಿ ಹಂಚಿಕೊಂಡಿರ್ತಕ್ಕಂಥ ರಾಜ್ಯಗಳು ಯಾವುದವ ನೋಡ್ರಿ. ಇದು ಒಂದು ಕೋಡಿಂಗ್ ರೀ. ಆಪ್ತಮ್, ಆಸಾಮ್, ಪಶ್ಚಿಮ ಬಂಗಾಳ, ತ್ರಿಪುರ, ಮಿಜೋರಾಂ ಮತ್ತು ಮೇಘಾಲಯ. ಹೌದ, ಮೇಘಾಲಯ ನೋಡ್ರಿ. ಯಾವುದರೊಂದಿಗೆ? ಬಾಂಗ್ಲಾದೇಶದೊಂದಿಗೆ ಗಡಿ ಹಂಚಿಕೊಂಡಿರ್ತಕ್ಕಂಥ ಪ್ರಮುಖ ರಾಜ್ಯಗಳು. ಪಾಕಿಸ್ತಾನದೊಂದಿಗೆ ಗಡಿ ಹಂಚಿಕೊಂಡಿರ್ತಕ್ಕಂಥವು ರಾಜಸ್ಥಾನ್, ಗುಜರಾತ್, ಲಡಾಖ್, ಕಾಶ್ಮೀರ್, ಪಂಜಾಬ್ ಅಂತ ಎನ್ಪರ್ ಹುಡ್ತೀವಿ. ಯಾವುದರೊಂದಿಗೆ? ಪಾಕಿಸ್ತಾನದೊಂದಿಗೆ. ಹಾಗಾದ್ರೆ ನೇಪಾಳದೊಂದಿಗೆ ಗಡಿ ಹಂಚ್ಕೊಂಡಿರೋ ಯಾವು ಅಂತ ಕೇಳಿದ್ರೆ ನೇಪಾಳದೊಂದಿಗೆ ಗಡಿ ಹಂಚ್ಕೊಂಡಿದ್ದು ಕೂಡ ಕೋಡಿಂಗ್ ಅದ ರೀ. ಹೌದ, ಸೂಪರ್ ಅಂತ. ಹೌದ, ಸಿಕ್ಕಿಂ, ಉತ್ತರಾಖಂಡ, ಉತ್ತರ ಪ್ರದೇಶ್, ಪಶ್ಚಿಮ ಬಂಗಾಳ, ಬಿಹಾರ. ಹೌದ, ಪಶ್ಚಿಮ ಬಂಗಾಳ, ಬಿಹಾರ್ ಅಂತ ಏನ್ಪರ್ ನೋಡ್ತೀವಿ.
ನೋಡ್ರಿ, ಬಾಂಗ್ಲಾದೇಶದೊಂದಿಗೆ ಗಡಿ ಹಂಚ್ಕೊಂಡಿರೋದು ಪಾಕಿಸ್ತಾನೊಂದಿಗೆ ಗಡಿ ಹಂಚ್ಕೊಂಡಿರೋ ಭಾರತ ರಾಜ್ಯಗಳು, ನೇಪಾಳೊಂದಿಗೆ ಗಡಿ ಹಂಚ್ಕೊಂಡಿರೋ ಭಾರತದ ರಾಜ್ಯಗಳು ಅಂತ ಎನ್ಪರ್ ಹೊಡ್ತೀವಿ. ಹಾಗಾದರೆ ಭೂತಾನ್ ರಾಷ್ಟ್ರ ಕೂಡ ಹೌದ ನೋಡ್ರಿ, ಭೂತಾನ್ ನೋಡ್ರಿ, ಭೂತಾನ್ನೊಂದಿಗೆ ಗಡಿ ಹಂಚಿಕೊಂಡಿರೋ ಭಾರತದ ರಾಜ್ಯಗಳು ಯಾವುವು ಅಂತ ಕೇಳ್ತಾರ. ಇದಕ್ಕೂ ಕೋಡಿಂಗ್ ಅದ ರೀ, ಏನಂತ ಪಾಶಾ ಅಂತ. ಹೌದ, ಪಾಶಾ ಮೀನ್ಸ್ ಪಶ್ಚಿಮ ಬಂಗಾಳ, ಪಶ್ಚಿಮ ಬಂಗಾಳ, ಆಸಾಮ್, ಸಿಕ್ಕಿಂ, ಅರುಣಾಚಲ ಪ್ರದೇಶ, ಅರುಣಾಚಲ ಪ್ರದೇಶ ಅಂತ ಎನ್ಪರ್ ನೋಡ್ತೀವಿ. ಹೌದ, ಪಾಶಾ ಅಂತ ಎನ್ಪರ್ ಕೋಡಿಂಗ್ ನೋಡ್ತೀವಿ. ಹಾಗಾದರೆ ನೆಕ್ಸ್ಟ್ ಅವ್ರಿ, ಚೀನಾದೊಂದಿಗೆ ಗಡಿ ಹಂಚಿಕೊಂಡಿರ್ತಕ್ಕಂಥ ಭಾರತದ ರಾಜ್ಯಗಳು ನೋಡ್ರಿ, ಉಶಾಖಾ ಕೋಡಿಂಗ. ಹೌದ, ಉಶಾಖಾ ಏನ್ರಿ, ಉಶಾಖಾ ಅಂದ್ರೆ ಏನು ಅಂತ ಕದ್ರೆ, ಹೌದ, ಉತ್ತರಾಖಂಡ್, ಉತ್ತರಾಖಂಡ್, ಸಿಕ್ಕಿಂ, ಹಿಮಾಚಲ ಪ್ರದೇಶ್, ಹಿಮಾಚಲ ಪ್ರದೇಶ್, ಅರುಣಾಚಲ ಪ್ರದೇಶ್ ಮತ್ತು ಕಾಶ್ಮೀರ್. ಹೌದ, ಕಾಶ್ಮೀರ್ ಲಡಾಖ್. ಹೌದ, ಕಾಶ್ಮೀರ್ ಮತ್ತು ಲಡಾಖ್ ನೋಡ್ರಿ. ಈ ರೀತಿ ಒಂದು ಕ್ವಶನ್ ಬಗ್ಗೆ ಯಾವುದೇ ಒಂದು ಕ್ವಶನ್ ಪೇಪರ್ ಡಿಸ್ಕಷನ್ ಮಾಡಬೇಕಾಯ್ತು ಅಥವಾ ಕ್ವಶನ್ ಪೇಪರ್ ರೆಫರ್ ಮಾಡಬೇಕಾಯ್ತಂದ್ರೆ ಬರೀ ಆನ್ಸರ್ ಯಾವತ್ತಾದ ಅಷ್ಟೇ ನೋಡ್ಕೊಂಡು ಕೂಡ್ಲಕ್ಕೆ ಹೋಗ್ಬಾರ್ದು, ಅದ್ರ ಸುತ್ತ ಬರ್ತಕ್ಕಂಥ ಎಲ್ಲ ಕ್ವಶನ್ಗಳು ಕೂಡ ನೆನಪು ಹಿಡಿಯಲೇಬೇಕು. ಹೌದು, ಅದ್ರ ಸುತ್ತ ಬರ್ತಕ್ಕಂಥ ಎಲ್ಲ ಕ್ವಶನ್ಗಳು ಕೂಡ ನೆನಪು ಹಿಡಿಯಲೇಬೇಕು. ಹಾಗಾದ್ರೆ ಮಯನ್ಮಾರ್ ದೇಶದೊಂದಿಗೆ ಗಡಿ ಹಂಚಿಕೊಂಡಿರುವ ಭಾರತದ ರಾಜ್ಯಗಳು ಯಾವುದವ? ಹೌದ, ಮಯನ್ಮಾರ್, ಮಯನ್ಮಾರೊಂದಿಗೆ ಗಡಿ ಹಂಚಿಕೊಂಡಿರೋದು ನಾಮ್, ನಾಗಾಲ್ಯಾಂಡ್, ನಾಗಾಲ್ಯಾಂಡ್, ಅರುಣಾಚಲ ಪ್ರದೇಶ್, ಅರುಣಾಚಲ ಪ್ರದೇಶ್, ಮಣಿಪುರ್, ಮಿಜೋರಾಂ, ಮಣಿಪುರ್ ಮಿಜೋರಾಮ ಅಂತ ಎನ್ಪರ್ ಹೊಡ್ತೀವಿ. ಮಯನ್ಮಾರ್ ದೇಶದೊಂದಿಗೆ ಗಡಿ ಹಂಚಿಕೊಂಡಿರುವಂಥ ಭಾರತದ ರಾಜ್ಯಗಳು ಅಂತ ಎನ್ಪರ್ ಹೊಡ್ತೀವಿ, ಭಾರತದ ರಾಜ್ಯಗಳು. ನೋಡ್ರಿ, ಈ ಕ್ವಶನ್ಗೆ ಏನ್ಪರ ಆನ್ಸರ್ ಯಾವುದ ಅಂದ್ರೆ ಕಜಕಿಸ್ತಾನ್ ಅಂತ ಎನ್ಪರ್ ಹೊಡ್ತೀವಿ. ಹಾಗಾದ್ರೆ ಹೌದ, ಆಫ್ರಿಕಾದ ಸ್ಥಳಾಂತರ ಬೇಸಾಯಕ್ಕೆ ಏನೆಂದು ಕರೆಯುತ್ತಾರೆ ಅಂತ ಎನ್ಪರ್ ಹೊಡ್ತೀವಿ. ಆಫ್ರಿಕಾದ ಸ್ಥಳಾಂತರ ಬೇಸಾಯಕ್ಕೆ, ಹೌದ, ಸ್ಥಳಾಂತರ ಬೇಸಾಯಕ್ಕೆ ಏನೆಂದು ಕರೆಯುತ್ತೀರಿ ಅಂತ ಎನ್ಪರ ಕ್ವಶನ್ ಆಗಿಬಿಟ್ಟದ್ರಿ ನೋಡ್ರಿ. ಹಾಗಾದರೆ ಭಾಳಷ್ಟು ಕಡೆ ಏನ್ಪರ ಸ್ಥಳಾಂತರ ಬೇಸಾಯ ಎಕ್ಸಾಮಲ್ಲಿ ಭಾಳ ಸಲ ಕೆ ಪಿ ಎಸ್ ಸಿ ಎಕ್ಸಾಮಲ್ಲಿ ಇದು ಕ್ವಶನ್ ಕೇಳಿದ್ದಾರೆ. ಹೌದ, ಸ್ಥಳಾಂತರ ಬೇಸಾಯ ಅಂದ್ರೆ ಏನು? ಹೌದ, ಡಿಸ್ಪ್ಲೇಸ್ಮೆಂಟ್ ಫಾರ್ಮಿಂಗ್ ಅಂತ ಎನ್ಪರ್ ಕರಿತೀವಿ ನಾವು. ಡಿಸ್ಪ್ಲೇಸ್ಮೆಂಟ್ ಫಾರ್ಮಿಂಗ್ ಅಂತ ಎನ್ಪರ್ ಹೊಡ್ತೀವಿ. ಯಾವ ಮಿಂಟ್ ಫಾರ್ಮಿಂಗ್ ರೀ? ಹೌದ, ಡಿಸ್ಪ್ಲೇಸ್ಮೆಂಟ್ ಫಾರ್ಮಿಂಗ್ ಅಂದ್ರೆ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಹೋಗಿ ಬೇಸಾಯ ಮಾಡುವುದು ಎಂದರ್ಥ ಅಂತ ಎನ್ಪರ್ ಹೊಡ್ತೀವಿ. ಹಾಗಾದ್ರೆ ಇದು ವಾಕ್ಯ ಕೆ ಪಿ ಎಸ್ ಸಿ ಎಕ್ಸಾಮಲ್ಲಿ ಹೇಗೆ ಕೇಳಿದಾರಂದ್ರೆ, ಒಂದು ಪ್ರದೇಶದಲ್ಲಿ ವ್ಯವಸಾಯ ಮಾಡಿ ಮತ್ತೊಂದು ಪ್ರದೇಶಕ್ಕೆ ಹೋಗಿ ಅಲ್ಲಿನ ಕಾಡುಗಳನ್ನು ಕಡೆದು ಅದನ್ನು ಸುಟ್ಟು ಅಲ್ಲಿ ಬೇಸಾಯ ಮಾಡುವುದಕ್ಕೆ ಏನೆಂದು ಕರೆಯುತ್ತಾರೆ ಅಂತ ಕೇಳ್ತಾರೆ. ಅಲ್ಲಿ ಬೇಸಾಯ ಮಾಡುವುದಕ್ಕೆ ಏನೆಂದು ಕರೆಯುತ್ತಾರೆ ಅಂತ ಕೇಳಿದ್ರೆ, ಹೌದ, ಅದನ್ನು ಸ್ಥಳಾಂತರ ಬೇಸಾಯ ಅಂತ ಕರಿತೀವಿ. ಸ್ಥಳಾಂತರ ಬೇಸಾಯಕ್ಕೆ ಪ್ರಪಂಚದಾದ್ಯಂತ ಬೇರೆ ಬೇರೆ ಅದಾವ ಮತ್ತು ಭಾರತದಲ್ಲಿ ರಾಜ್ಯದಲ್ಲೂ ಕೂಡ ಬೇರೆ ಬೇರೆ ಅದಾವ. ಯಾವ್ಯಾವು ಅಂತ ಎನ್ಪರ್ ನೋಡೋಣ ನೋಡ್ರಿ. ಹಾಗಾದ್ರೆ ಆಫ್ರಿಕಾದ ಸ್ಥಳಾಂತರ ಬೇಸಾಯಕ್ಕೆ ಏನೆಂದು ಕರೆಯುತ್ತಾರೆ ಅಂತ ಎನ್ಪರ್ ಕೇಳಿದಾರೆ. ಹೌದ, ಇಲ್ಲಿ ಏನಂತ ಕರೀತಾರೆ ಅಂದ್ರೆ ಆಪ್ಷನ್ಸ್ ಪಾಂಗ್ ಅಂತ ಎನ್ಪರ್ ಅದರಿ. ಆಫ್ರಿಕಾದಲ್ಲಿ ಕರೆಯೋದು ಪಾಂಗ. ಇದು ಏನದ ನೋಡ್ರಿ, ಟ್ಯಾಂಗ್ ಅಂತ ಎಲ್ಲಿ ಕರೀತಾರೆ ಅಂದ್ರೆ ಬರ್ಮಾದಲ್ಲಿ ಕರೀತಾರ. ಹೌದ, ಟ್ಯಾಂಗ್ ಅಂತ ಬರ್ಮಾದಲ್ಲಿ ಕರೀತಾರ. ಲದಾಂಗ್ ಅಂತ ಎಲ್ಲಿ ಕರೀತಾರೆ ಅಂದ್ರೆ ಇಂಡೋನೇಷ್ಯಾದೊಳಗೆ ಕರೀತಾರ್ರಿ. ಹೌದ, ಇಂಡೋನೇಷ್ಯಾದಲ್ಲಿ ಲದಾಂಗ್ ಅಂತ ಕರೀತಾರೆ ಅಥವಾ ಲಡಾಂಗ್ ಅಂತ ಕರೀತಾರ. ಮಿಲ್ಫಾ ಅಂತ ಎಲ್ಲಿ ಕರೀತಾರ್ರಿ ಅಂತ ಕೇಳಿದ್ರೆ ಮೆಕ್ಸಿಕೋ ಒಳಗೆ ಎನ್ಪರ್ ಕರೀತಾರ. ಮಿಲ್ಫಾ ಅಂತ ಕರೆಯೋದು ಎಲ್ಲಿ ಅಂತ ಕೇಳಿದ್ರೆ ಮೆಕ್ಸಿಕೋನಲ್ಲಿ ಎನ್ಪರ್ ಕರೆಯೋದು ಕಂಡು ಬರ್ತದ. ಹಾಗಾದ್ರೆ ನೋಡ್ರಿ, ಇನ್ನು ಎಲೆಯಲ್ಲಿ ಏನೇನು ಕರೀತಾರ್ರಿ ಸ್ಥಳಾಂತರ ಬೇಸಾಯಕ್ಕೆ? ಇಲ್ಲಿ ಬರೀತೀನಿ ನೋಡ್ರಿ, ಬ್ರೆಜಿಲ್ನಲ್ಲಿ ರೋಕಾ, ಬ್ರೆಜಿಲ್ನಲ್ಲಿ ರೋಕಾ, ಶ್ರೀಲಂಕಾದಲ್ಲಿ ಚೆನ್ನ, ಶ್ರೀಲಂಕಾದಲ್ಲಿ ಚೆನ್ನ, ಕಾಂಗೋದಲ್ಲಿ ಮೊಸಳ,
ಮೊಸಳ ಕಾಂಗೋದಲ್ಲಿ, ಮೊಸಳ ವಿಯೆಟ್ನಾಂ, ವಿಯೆಟ್ನಾಂನಲ್ಲಿ ರೇ, ಮಲೇಷ್ಯಾದಲ್ಲಿ, ಮಲೇಷ್ಯಾದಲ್ಲಿ ತೊಂಗ್ಯ, ಹೌದ, ಮಲೇಷ್ಯಾದಲ್ಲಿ ತೊಂಗ್ಯ ನೋಡ್ರಿ. ಆಫ್ರಿಕಾದಲ್ಲಿ ಇಲ್ಲೇ ಆನ್ಸರ್ ಅದ ನೋಡ್ರಿ, ಆಫ್ರಿಕಾದಲ್ಲಿ ಪಾಂಗ್. ಬರ್ಮಾದಲ್ಲಿ, ಬರ್ಮಾದಲ್ಲಿ ಟ್ಯಾಂಗ್, ಟ್ಯಾಂಗ್. ಇಂಡೋನೇಷ್ಯಾದಲ್ಲಿ, ಇಂಡೋನೇಷ್ಯಾದಲ್ಲಿ ಲಡಾಂಗ್. ಅಮೇರಿಕಾ, ಅಮೇರಿಕಾದಲ್ಲೂ ಕೂಡ ಮಿಲ್ಫಾ ಅಂತ ಕರೀತಾರ್ರಿ. ಮತ್ತು ಇಂಡೋನೇಷ್ಯಾದಲ್ಲೂ ಕೂಡ, ಇದು ಮೆಕ್ಸಿಕೋದಲ್ಲೂ ಕೂಡ ಏನಂತ ಕರೀತಾರೆ ಅಂದರೆ ಮಿಲ್ಫಾ ಅಂತ ಕರೀತಾರೆ, ಮಿಲ್ಫಾ. ನೋಡ್ರಿ ಈ ರೀತಿ ಪ್ರಪಂಚದ ಸ್ಥಳಾಂತರ ಬೇಸಾಯಕ್ಕಿರುವಂಥ ಹೆಸರುಗಳ್ರಿ ಇವು. ಹೌದಾ, ಲಾಸ್ಟ್ ಟೈಮ್ ಪಿ ಇದು ಕೆ ಎಸ್ ಎಕ್ಸಾಮಲ್ಲೂ ಕೂಡ ಕ್ವಶನ್ ಆಗ್ಯದ, ಮತ್ತು ಎಫ್ ಡಿ ಎ ಎಕ್ಸಾಮಲ್ಲೂ ಕೂಡ ಈ ಕ್ವಶನ್ ಆಗಿರೋದು ಎನ್ಪರ್ ಕಂಡುಬರ್ತದೆ. ಹೌದಾ, ಡಿಸ್ಪ್ಲೇಸ್ಮೆಂಟ್ ಫಾರ್ಮಿಂಗ್, ಬ್ರೆಜಿಲ್ ರೇ, ಶ್ರೀಲಂಕಾ ಚೆನ್ನ, ಕಾಂಗೋ ಮೊಸಳ, ವಿಯೆಟ್ನಾಂ ರೇ, ಮಲೇಷ್ಯಾ ತೌಂಗ್ಯ, ಇನ್ನೊಂದು ಎನ್ಪರ್ ಥೈಲ್ಯಾಂಡ್, ಥೈಲ್ಯಾಂಡ್. ಥೈಲ್ಯಾಂಡ್ನಾಗ ಏನಂತ ಕರೀತಾರಂದ್ರೆ ತ್ಯಾಮರಿ ಅಂತ ಕರೀತಾರೆ, ಥೈಲ್ಯಾಂಡ್ನಲ್ಲಿ ತ್ಯಾಮರಿ ಅಂತ ಎನ್ಪರ್ ಕರೆಯೋದು ಕಂಡು ಬರ್ತದೆ. ನೋಡ್ರಿ ಇವು ಪ್ರಪಂಚದಾದ್ಯಂತ ಸ್ಥಳಾಂತರ ಬೇಸಾಯಕ್ಕೆ ಕರೀತಕ್ಕಂಥ ಹೆಸರುಗಳು. ಇದರಲ್ಲಿ ಎಕ್ಸಾಂಪಲ್ ಎನ್ಪರ್ ಕ್ವಶನ್ ಕೇಳ್ತಾರೆ. ಹಾಗಾದ್ರೆ ನೋಡ್ರಿ ಭಾರತದಲ್ಲಿ ಎಲ್ಲೆಲ್ಲಿ ಏನೇನು ಕರೀತಾರೆ ನೋಡ್ರಿ. ಭಾರತದಲ್ಲಿ ಕರ್ನಾಟಕದಲ್ಲಿ, ಕರ್ನಾಟಕದಲ್ಲಿ ಕಮ್ರಿ ಅಥವಾ ಕುಮಾರಿ ಅಂತ ಕರೀತಾರೆ, ಕಮ್ರಿ ಅಥವಾ ಕುಮಾರಿ. ಆಸಾಂ ಮತ್ತು ಅರುಣಾಚಲ ಪ್ರದೇಶ, ಅರುಣಾಚಲ ಪ್ರದೇಶದಲ್ಲಿ ಏನಂತ ಕರೀತಾರೆ ಅಂದ್ರೆ ಜೂಮ್ ಅಂತ ಕರೀತಾರೆ. ಆಸಾಂ ಮತ್ತು ಅರುಣಾಚಲ ಪ್ರದೇಶದಲ್ಲಿ ಜೂಮ. ಆಂಧ್ರ ಮತ್ತು ಒಡಿಶಾ, ಆಂಧ್ರ ಮತ್ತು ಒಡಿಶಾದಲ್ಲಿ ಫೋಡು, ಆಂಧ್ರ ಮತ್ತು ಒಡಿಶಾದಲ್ಲಿ ಫೋಡು. ಮಧ್ಯಪ್ರದೇಶದಲ್ಲಿ, ಮಧ್ಯಪ್ರದೇಶದಲ್ಲಿ ಬೀರಾ. ರಾಜಸ್ಥಾನದಲ್ಲಿ, ರಾಜಸ್ಥಾನದಲ್ಲಿ ವೀರಾ ಅಂತ ಎನ್ಪರ್ ಕರೆಯೋದು ಕಂಡುಬರ್ತದೆ. ಮಧ್ಯಪ್ರದೇಶದಲ್ಲಿ ವೀರಾ, ರಾಜಸ್ಥಾನದಲ್ಲಿ ವೀರಾ. ಹೌದಾ, ಆಂಧ್ರ ಮತ್ತು ಒಡಿಶಾದಲ್ಲಿ ಫೋಡು, ಅರುಣಾಚಲ ಪ್ರದೇಶ ಆಸಾಂನಲ್ಲಿ ಜೂಮ್, ಕರ್ನಾಟಕದಲ್ಲಿ ಕಮ್ರಿ, ಕೇರಳದಲ್ಲಿ ಪೂನಮ್. ಹೌದಾ, ಕೇರಳದಲ್ಲಿ ಏನಂತ ಕರೀತಾರೆ ಅಂದ್ರೆ ಪೂನಮ್ ಅಂತ ಎನ್ಪರ್ ಕರೆಯೋದು ಕಂಡು ಬರ್ತದೆ. ನೋಡ್ರಿ ಇದು ಸ್ಥಳಾಂತರ ಬೇಸಾಯಕ್ಕೆ ಇರುವಂಥ ಪ್ರಮುಖ ಹೆಸರುಗಳು ಅಂತ ಎನ್ಪರ್ ಉಡ್ತೀವಿ, ಸ್ಥಳಾಂತರ ಬೇಸಾಯಕ್ಕೆ ಇರುವಂಥ ಹೆಸರುಗಳು ಅಂತ ಎನ್ಪರ್ ಉಡ್ತೀವಿ. ನೋಡ್ರಿ ನೆಕ್ಸ್ಟ್ ಕ್ವಶನ್ ನೋಡ್ರಿ. ಹೌದಾ, ಜುಗಾರ ಜಲಸಂಧಿ ಯಾವ ಎರಡು ದ್ವೀಪಗಳನ್ನು ಬೇರ್ಪಡಿಸುತ್ತದೆ? ಹೌದಾ, ಜುಗಾರ ಜಲಸಂಧಿ ಯಾವ ಎರಡು ದ್ವೀಪಗಳನ್ನು ಬೇರ್ಪಡಿಸುತ್ತದೆ ಅಂತ ಎನ್ಪರ್ ಕೇಳ್ತಾರೆ. ಹೌದಾ, ಯಾವಾಗ ನಿಮ್ಮ ಪ್ರಕಾರ ಯಾವಾಗ ಆನ್ಸರ್ ಆಗಿರಬಹುದು? ಹೌದಾ, ಜುಗಾರ ಜಲಸಂಧಿ ಅಂತ ಎನ್ಪರ್ ಉಡ್ತೀವಿ. ಸುಮಾತ್ರಾ ಮತ್ತು ಜಾವಾ, ಹೋನ್ಸು ಮತ್ತು ಹೈಕೂಟ್, ಅಂಡಮಾನ್ ಮತ್ತು ನಿಕೋಬಾರ್, ಲಕ್ಷದ್ವೀಪ ಮತ್ತು ವೆಲ್ಲಿಂಗ್ಟನ್ ಅಂತ ಎನ್ಪರ್ ಉಡ್ತೀವಿ. ಈ ಸುಗಾರ ಅಂತಕ್ಕಂಥ ದ್ವೀಪ ಯಾವ ರಾಷ್ಟ್ರದಲ್ಲಿ ಕಂಡು ಬರ್ತದೆ ಅಂದ್ರೆ ಜಪಾನ್ ರಾಷ್ಟ್ರದಲ್ಲಿ ಕಂಡು ಬರ್ತದೆ ರೀ, ಅಂದ್ರೆ ಸುಗಾರ ಅಂತಕ್ಕಂಥ ಜಲಸಂಧಿ. ಹಾಗಾದ್ರೆ ಇದು ಸುಗಾರ ಅಂತಕ್ಕಂಥ ಜಲಸಂಧಿ ಜಪಾನ್ ರಾಷ್ಟ್ರದಲ್ಲಿ ಕಂಡು ಬಂದ್ರೆ ಹೋನ್ಸು ಮತ್ತು ಹೈಕೂಡ್ ಇಲ್ಲಿ ಏನಾಗ್ತದಂದ್ರೆ ಸರಿಯಾದ ಉತ್ತರ ಆಗ್ತದೆ. ಹೋನ್ಸು ಮತ್ತು ಹೈಕೂಡ ಏನಾಗ್ತದಂದ್ರೆ ಸರಿಯಾದ ಉತ್ತರ ಆಗ್ತದೆ. ಹಾಗಾದ್ರೆ ಏಷ್ಯಾ ಖಂಡದಲ್ಲಿ ಕಂಡು ಬರ್ತಕ್ಕಂಥ ಪ್ರಮುಖ ಜಲಸಂಧಿಗಳು ಯಾವಿದಾವ ಅಂತ ನೋಡ್ತಾ ಹೋದ್ರೆ, ಹೌದಾ, ಏಷ್ಯಾ ಖಂಡದಲ್ಲಿ ಕಂಡು ಬರ್ತಕ್ಕಂಥ ಪ್ರಮುಖ ಜಲಸಂಧಿಗಳು ಏನ್ಪರ್ ನೋಡೋಣ್ರಿ. ಪ್ರಮುಖ ಜಲಸಂಧಿಗಳು ಯಾವಿದಾವ ನೋಡ್ ನೋಡ್ರಿ. ಸುಗಾರ, ಹೌದಾ, ಸುಗಾರ ಅಥವಾ ಸುಗಾರು, ಹೌದಾ, ಹೋನ್ಸು ಮತ್ತು ಹೈಕೋರ್ಟ್ ದ್ವೀಪ ಅಂತ ನೋಡಿದ್ವಿ. ಸುಂಡಾ ಜಲಸಂಧಿ, ಸುಂಡಾ ಜಲಸಂಧಿ. ಹಾಗಾದ್ರೆ ಈ ಜಲಸಂಧಿ ಸುಮಾತ್ರ ಮತ್ತು ಜಾವಾ ದ್ವೀಪ ಎಂದು ಬೇರ್ಪಡಿಸ್ತದೆ. ಯಾವುದು ಸುಂಡಾ ಎಲ್ಲದ ಈ ಸುಮಾತ್ರ ಮತ್ತು ಜಾವಾ ಅಂತ ಕೇಳಿದ್ರೆ ಇಂಡೋನೇಷ್ಯಾದಾಗಿರೋದು ಎನ್ಪರ್ ಕಂಡು ಬರ್ತದೆ ರೀ. ಯಾವ ನೇಷ್ಯಾ? ಹೌದಾ, ಇಂಡೋ
ನೇಷ್ಯಾದಲ್ಲಿ ಇರೋದೇನು ಪರ್ ಕಂಡು ಬರ್ತದ? ಹೌದಾ, ಇಂಡೋನೇಷ್ಯಾ ಎಂಥ ನೇಷ್ಯಾ ರೀ? ಹೌದಾ, ಇಂಡೋನೇಷ್ಯಾ ಅಂತ ಏನು ಪರ್ ಹುಡ್ತೀವಿ. ಹಾಗಾದರೆ ಪಾಕ್ ಜಲಸಂಧಿ, ಇದು ನಿಮ್ಗೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದೇ. ಹೌದಾ, ಪಾಕ್ ಜಲಸಂಧಿ ಇದು ಎಲ್ಲದ ರೀ ಅಂತ ನೋಡ್ತಾ ಹೋದ್ರ, ಹೌದಾ, ಭಾರತ ಮತ್ತು ಶ್ರೀಲಂಕಾ, ಭಾರತ ಮತ್ತು ಶ್ರೀಲಂಕಾದ ನಡುವೆ ಯಾವ ಜಲಸಂಧಿ ಕಂಡು ಬರ್ತಂದ್ರೆ ಪಾಕ್ ಜಲಸಂಧಿ ಅಂತ ಏನು ಪರ್ ಹುಡ್ತೀವಿ. ಹೌದಾ, ಪಾಕ್ ಜಲಸಂಧಿ ಅಂತ ಏನು ಪರ್ ಹುಡ್ತೀವಿ. ಹಾಗಾದ್ರೆ ನೆಕ್ಸ್ಟ್ ನೋಡ್ರಿ, ಮಲಕ್ಕಾ ಜಲಸಂಧಿ, ಮಲಕ್ಕಾ ಜಲಸಂಧಿ ಸುಮಾತ್ರಾ ಮತ್ತು ಮಲೇಷಿಯಾ. ಹೌದಾ, ಪಾಕ್ ಜಲಸಂಧಿ ಬೇರ್ಪಡಿಸೋದು ಯಾವುದು ಅಂದ್ರೆ ಸುಮಾತ್ರಾ ದ್ವೀಪ ಮತ್ತು ಮಲೇಷಿಯಾ ದ್ವೀಪವನ್ನು ಬೇರ್ಪಡಿಸ್ತದ ಅಂತ ಏನು ಪರ್ ಹುಡ್ತೀವಿ. ಹಾಗಾದ್ರೆ ನೆಕ್ಸ್ಟ್ ನೋಡ್ರಿ, ಹಾಗೆ ಜೋಹಾರ್ ಜಲಸಂಧಿ ಅಂಡಮಾನ್ ನಿಕೋಬಾರ್ ಮತ್ತು ಇಂಡೋನೇಷ್ಯಾ ಬೇರ್ಪಡಿಸುತ್ತದೆ ಅಂತ ಏನು ಪರ್ ಹುಡ್ತೀವಿ. ಅಂಡಮಾನ್ ನಿಕೋಬಾರ್ ಮತ್ತು ಇಂಡೋನೇಷ್ಯಾ ಬೇರ್ಪಡಿಸುತ್ತದೆ. ನೆಕ್ಸ್ಟ್ ಹರ್ಮುಜ್ ಜಲಸಂಧಿ ಪರ್ಷಿಯನ್ ಕೊಲ್ಲಿ ಮತ್ತು ಒಮನ್ ಕೊಲ್ಲಿ, ಇವೆರಡೂ ಬೇರ್ಪಡಿಸ್ತಕ್ಕಂಥ ಒಂದು ಜಲಸಂಧಿ ಯಾವುದಾಗಿದೆ ಅಂದ್ರೆ ಹರ್ಮುಜ್ ಜಲಸಂಧಿ ಅಂತ ಎನ್ಪರ್ ಹೊಡ್ತೀವಿ. ಯಾವ ಜಲಸಂಧಿ? ಹರ್ಮುಜ್ ಜಲಸಂಧಿ ಅಂತ ಎನ್ಪರ್ ಹೊಡ್ತೀವಿ ನೋಡ್ರಿ, ಹರ್ಮುಜ್ ಜಲಸಂಧಿ. ಇನ್ನೊಂದು ನೋಡ್ರಿ, ಹೌದ, ಹರ್ಮುಜ್ ಜಲಸಂಧಿ ಹಾಗಾದ್ರೆ ನೋಡ್ರಿ, ಅಂಡಮಾನ್ ಮತ್ತು ನಿಕೋಬಾರ್ ಬೇರ್ಪಡಿಸುವ ಚಾನಲ್ ಯಾವುದು ಅಂತ ಕೇಳ್ತಾರ. ಅಂಡಮಾನ್ ಮತ್ತು ನಿಕೋಬಾರ್ ಬೇರ್ಪಡಿಸುವ ಚಾನಲ್ ಯಾವುದು ಅಂತ ಕೇಳಿದ್ರೆ 10 degree channel ರೀ. ಹೌದಾ, 10 degree channel. ಲಕ್ಷದ್ವೀಪ ಮತ್ತು ಭಾರತ ಬೇರ್ಪಡಿಸ್ತಕ್ಕಂಥ ಚಾನಲ್ ಯಾವುದು ಅಂದ್ರೆ 9 degree channel. ಹೌದಾ, 9 degree channel. ಭಾರತ ಮತ್ತು ಮಾಲ್ಡೀವ್ಸ್ ಬೇರ್ಪಡಿಸ್ತಕ್ಕಂಥ ಒಂದು ಚಾನಲ್ ಯಾವುದು ಅಂತ ಕೇಳಿದ್ರೆ 8 degree channel. ಭಾರತ ಮತ್ತು ಪಾಕಿಸ್ತಾನ ಬೇರ್ಪಡಿಸ್ತಕ್ಕಂಥ ಚಾನಲ್ ಯಾವುದು ಅಂತ ಕೇಳಿದ್ರೆ, ಹೌದಾ, 24 degree channel. ಉತ್ತರ ಕೊರಿಯಾ ಮತ್ತು ದಕ್ಷಿಣ ಕೊರಿಯಾ ಬೇರ್ಪಡಿಸ್ತಕ್ಕಂಥ ಚಾನಲ್ 38 degree channel. ಉತ್ತರ ವಿಯೆಟ್ನಾಂ ದಕ್ಷಿಣ ವಿಯೆಟ್ನಾಂ ಬೇರ್ಪಡಿಸ್ತಕ್ಕಂಥ ಚಾನಲ್ 17 degree channel. ಹೌದಾ, 17 degree channel. ನೆಕ್ಸ್ಟ್ ಇರಾನ್ ಬೇರ್ಪಡಿಸ್ತಕ್ಕಂಥ ಚಾನಲ್ 31 degree channel ಅಂತ ಎನ್ಪರ್ ಹೊಡ್ತೀವಿ. ಬರೀ ಜಲಸಂಧಿ ಅಷ್ಟೇ ನೆನಪಿಡಿಬಾರ್ದು, ಏಷ್ಯಾಖಂಡ ಅಂತ ಬಂತು, ಏಷ್ಯಾಖಂಡಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಜಲಸಂಧಿ ಅಂತ ಬಂತು ಅಂತಂದ್ರೆ ಪೂರ್ತಿ ಎಲ್ಲ ಮಾಹಿತಿಯನ್ನು ಕೂಡ ನೀವು ನೆನಪಿಡಿಯಲೇಬೇಕು. ಹೌದು, ಎಲ್ಲ ಮಾಹಿತಿ ನೆನಪಿಡಿಯಲೇಬೇಕು. ಭಾರತ, ಪಾಕಿಸ್ತಾನ, ಉತ್ತರ ಕೊರಿಯಾ ಇವೆಲ್ಲ ಚಾನಲ್ಗಳು ಕೂಡ ಎಕ್ಸಾಮಲ್ಲಿ ಕೇಳಿದಾರ. ಹೌದಾ, ಚಾನಲ್ಗಳು ಕೂಡ ಎಕ್ಸಾಮಲ್ಲಿ ಕೇಳಿದಾರ. ಹೌದಾ, ನೆಕ್ಸ್ಟ್ ಕ್ವಶನ್ ನೋಡ್ರಿ, ಬ್ಲಾಕ್ ಸಮುದ್ರಕ್ಕೆ ಗಡಿ ಹಂಚಿಕೊಳ್ಳದ ರಾಷ್ಟ್ರವನ್ನು ಗುರುತಿಸಿ ಅಂತ ಏನ್ಪರ್ ಅದರಿ. ಬ್ಲಾಕ್ ಸಮುದ್ರ 2021 FDA exam ಇದು ಕ್ವಶನ್ ಇತ್ತು. ಹೌದಾ, 2021 FDA exam ಕ್ವಶನ್ ಇತ್ತು ಅಂತ ಏನ್ಪರ್ ಹುಡ್ತೀವಿ. ಹಾಗಾದ್ರೆ ನೋಡ್ರಿ, ಯಾವ್ಯಾವ ಇದ್ರಾಗ ಗಡಿ ಹಂಚಿಕೊಳ್ಳದೆ ಇರತಕ್ಕಂಥ ರಾಷ್ಟ್ರ ಯಾವುದು, ಬ್ಲಾಕ್ ಸಮುದ್ರಕ್ಕೆ ಗಡಿ ಹಂಚಿಕೊಳ್ಳದ ರಾಷ್ಟ್ರವನ್ನು ಗುರುತಿಸಿ ಅಂತ ಏನ್ಪರ್ ಕೇಳಿದಾರೆ. ಇಲ್ಲಿ ಉಕ್ರೇನ್ ಅದ, ರಷ್ಯಾ ಅದ, ಟರ್ಕಿ ಅದ, ಜೋರ್ಡಾನ. ಹಾಗಾದ್ರೆ ಸರಿಯಾದ ಉತ್ತರ ಯಾವುದಾಗ್ತಂದ್ರೆ ಜೋರ್ಡಾನ ಅಂತ ಏನ್ಪರ್ ಹುಡ್ತೀವಿ. ಹಾಗಾದ್ರೆ ಬ್ಲಾಕ್ ಸಮುದ್ರ ಅನ್ನೋದು ಹೆಸರಿ ಅಷ್ಟೇ, ಇದು ಸರೋವರ. ಹೌದಾ, ಸರೋವರನೇ ದೊಡ್ಡ ಸರೋವರ. ಹೌದಾ, ನೋಡ್ರಿ, ಬ್ಲಾಕ್ ಸಮುದ್ರಕ್ಕೆ ಗಡಿ ಹಂಚಿಕೊಂಡಿರುವ ದೇಶಗಳು ಯಾವುವು ಅಂತ ಕೇಳಿದ್ರೆ,
ಹೌದ, ಊರೂರು ಬಟ್ಟೆ, ಊರೂರು ಬಟ್ಟೆ, ಇದೊಂದು ಕೋಡಿಂಗ್ ರೀ. ಹೌದ, ಊರೂರು ಬಟ್ಟೆ, ಊರೂರು ಬಟ್ಟೆ ಅಂತಂದ್ರೆ ಉಕ್ರೇನ್, ಉಕ್ರೇನ್, ರೊಮೇನಿಯಾ, ರೊಮೇನಿಯಾ, ರಷ್ಯಾ, ಬಲ್ಗೇರಿಯಾ, ಬಲ್ಗೇರಿಯಾ, ಟರ್ಕಿ. ಹೌದಾ, ನೋಡ್ರಿ, ಊರೂರು ಬಟ್ಟೆ. ಬ್ಲಾಕ್ ಸಮುದ್ರಕ್ಕೆ ಗಡಿ ಹಂಚಿಕೊಂಡ ದೇಶ ಯಾವುವು ಅಂತ ಕೇಳಿದ್ರೆ ಊರೂರು ಬಟ್ಟೆ ಅಂತ ಕೋಡಿಂಗ್ ನೆನಪಿಡಿದ್ರೆ ಸಾಕು, ಅವೆಲ್ಲ ದೇಶಗಳು ನೀವು ನೆನಪಿಡ್ಬೋದು. ಉಕ್ರೇನ, ರೊಮೇನಿಯಾ, ರಷ್ಯಾ, ಟರ್ಕಿ ಮತ್ತು ಬಲ್ಗೇರಿಯಾ ಅಂತ ನೋಡ್ತೀವಿ. ಹಾಗಾದ್ರೆ ಇಲ್ಲಿ ಉಕ್ರೇನ್ ಸರಿಯಾದ, ರಷ್ಯಾ ಸರಿಯಾದ, ಟರ್ಕಿ ಸರಿಯಾದ, ಜೋರ್ಡಾನ ಸರಿ ಇಲ್ಲ. ಇಲ್ಲಿ ಸರಿಯಾದ ಉತ್ತರ ಯಾವುದಾಗ್ತಂದ್ರೆ ಜೋರ್ಡಾನ. ಏನು ಕ್ವಶನ್ ಅದ ಅಂದ್ರೆ ಬ್ಲಾಕ್ ಸಮುದ್ರಕ್ಕೆ, ಬ್ಲಾಕ್ ಸಮುದ್ರಕ್ಕೆ ಗಡಿ ಹಂಚಿಕೊಳ್ಳದ ರಾಷ್ಟ್ರವನ್ನು ಗುರುತಿಸಿ ಅಂತ ಎನ್ಪರ್ ಕ್ವಶನ್ ಅದ ರೀ. ಹಾಗಾಗಿ ಸರಿಯಾದ ಉತ್ತರ ಯಾವುದಾಗ್ತಂದ್ರೆ ಜೋರ್ಡಾನ್ ಅಂತ ಎನ್ಪರ್ ಹೊಡ್ತೀವಿ. ಹೌದಾ, ಜೋರ್ಡಾನ. ಹಾಗಾದ್ರೆ ಜೋರ್ಡಾನ್ ರಾಷ್ಟ್ರ, ಹೌದಾ, ಜೋರ್ಡಾನ್ ರಾಷ್ಟ್ರ ಯಾವ ಖಂಡದಲ್ಲಿ ಕಂಡು ಬರ್ತಿತ್ತು ಅಂತ ಪೊಲೀಸ್ ಎಕ್ಸಾಮಲ್ಲಿ ಕ್ವಶನ್ ಆಗಿತ್ತು. ಇದು ಏಷ್ಯಾ ಖಂಡದಲ್ಲಿ ಕಂಡು ಬರ್ತದೆ. ಯಾವ ಖಂಡದಲ್ಲಿ? ಹೌದಾ, ಏಷ್ಯಾ ಖಂಡದಲ್ಲಿ ಕಂಡು ಬರ್ತದೆ. ಇದರ ರಾಜಧಾನಿ ಯಾವುದಾಗಿದೆ ಅಂದ್ರೆ ಅಮ್ಮಾನ್ ಅಂತ ಎನ್ಪರ್ ಹೊಡ್ತೀವಿ. ಇಲ್ಲಿ ಮೃತ ಸಮುದ್ರ ಕೂಡ ಎನ್ಪರ್ ಕಂಡು ಬರ್ತದೆ. ಯಾವ ಸಮುದ್ರ? ಹೌದಾ, ಮೃತ ಸಮುದ್ರ ಕೂಡ ಎನ್ಪರ್ ಕಂಡು ಬರ್ತದೆ. ಹೌದಾ, ನೋಡಿ, ರಷ್ಯಾ ಮಾಸ್ಕೋ, ಟರ್ಕಿ ಅಂಕಾರ ರಾಜಧಾನಿ ರೀ, ಅಂಕಾರ, ಉಕ್ರೇನ್ ಕ್ಯೂ. ಹೌದಾ, ಇವೆಲ್ಲ ಎನ್ಪರ್ ರಾಜಧಾನಿ ನಗರಗಳು ಕಂಡು ಬರ್ತಾವೆ. ಎಲ್ಲವೂ ಕೂಡ ಚೆಂದ ನೆನಪಿಡಿಬೇಕ್ರಿ. ಊರೂರು ಬಟ್ಟೆ, ಯಾವ ಊರು ಬಟ್ಟೆ? ಹೌದಾ, ಊರೂರು ಬಟ್ಟೆ ಅಂತ ಎನ್ಪರ್ ನೋಡ್ತೀವಿ. ಹಾಗಾದ್ರೆ ನೋಡ್ರಿ, ನೆಕ್ಸ್ಟ್ ಕ್ವಶನ್ ಎಲ್ಲಿ ಅದ? ಮೃತ ಸಮುದ್ರ ಯಾವ ದೇಶದಲ್ಲಿದೆ ಅಂತ ಎನ್ಪರ್ ಕೇಳಿದಾರೆ. ಹೌದಾ, ಮೃತ ಸಮುದ್ರ ಯಾವ ದೇಶ? ಇವು ಏಷ್ಯಾ ಖಂಡಕ್ಕೆ ಸಂಬಂಧಪಟ್ಟಿರುವ ಎಲ್ಲ ಜಿಯೋಗ್ರಫಿ ಕ್ವಶನ್ಗಳೇನ್ಪರ್ ಡಿಸ್ಕಷನ್ ಮಾಡೋಣ ಅಂತ ಎನ್ಪರ್ ತೊಗೊಂಡಿದ್ದೀವಿ. ಹೌದಾ, ಮೃತ ಸಮುದ್ರ. ಹೌದಾ, ಯಾವ ರಾಷ್ಟ್ರದಲ್ಲಿದೆ ಅಂತ ಕೇಳಿದ್ರೆ ಹಿಂದೆ ನೋಡಿರದ ಹಾಗೆ ಜೋರ್ಡಾನ್ ರಾಷ್ಟ್ರದಲ್ಲಿರೋದು ಎನ್ಪರ್ ಕಂಡು ಬರ್ತದೆ. ಯಾವ ರಾಷ್ಟ್ರ? ಜೋರ್ಡಾನ್ ರಾಷ್ಟ್ರದಲ್ಲಿ ಮೃತ ಸಮುದ್ರ ಅಂತ ಎನ್ಪರ್ ಹೊಡ್ತೀವಿ. ಹಾಗಾದ್ರೆ ನೋಡಿ, ಡೆಡ್ ಸಿ ಅಂತ ಎನ್ಪರ್ ಹೇಳ್ತೀವಿ ಅದನ್ನ, ಮೃತ ಸಮುದ್ರ. ಈ ಮೃತ ಸಮುದ್ರ ಏನದಲ್ಲ, ಹೌದಾ, ಮೃತ ಸಮುದ್ರ ಏನದಲ್ಲ, ಈ ಮೃತ ಸಮುದ್ರ ಯಾಕ್ರಿ ಇದಕ್ಕೆ ಮೃತ ಸಮುದ್ರ ಅಂತ ಕರೀತಾರೆ? ಮತ್ತು ಏಷ್ಯಾ ಖಂಡದ ಅತ್ಯಂತ ಆಳವಾದ ಸ್ಥಳ ರೀ ಇದು. ಏಷ್ಯಾ ಖಂಡದ ಆಳವಾದ ಸ್ಥಳ ಅಂತ ಎನ್ಪರ್ ಹೊಡ್ತೀವಿ. ಹೌದಾ, ಯಾವುದು? ಮೃತ ಸಮುದ್ರ, ಏಷ್ಯಾ ಖಂಡದ ಆಳವಾದ ಸ್ಥಳ. ಹಾಗಾದ್ರೆ ಇದನ್ನು ಮೃತ ಸಮುದ್ರ ಅಂತ ಯಾಕೆ ಹೆಸರು ಬಂತು ಅಂದ್ರೆ ಇಲ್ಲಿ ಯಾವುದೇ ಜಲಚರ ಪ್ರಾಣಿಗಳು ಜೀವಂತ ಇಲ್ರಿ ನೀರೊಳಗೆ. ಯಾಕ್ರಿ ಅಂತ ಕೇಳಿದ್ರೆ ಅಷ್ಟೊಂದು ಉಪ್ಪಿನ ಅಂಶ ಜಾಸ್ತಿ ಒಳಗೊಂಡದ. ಉಪ್ಪಿನ ಅಂಶ ಅಧಿಕವಾಗಿ ಒಳಗೊಂಡಿರುವ ಕಾರಣಕ್ಕಾಗಿ ಯಾವುದೇ ಜಲಚರ ಜೀವಿಗಳು ಎನ್ಪರ್ ಇದರಲ್ಲಿ ಉಳಿಯೋದಿಲ್ಲ. ಮತ್ತು ಇನ್ನೊಂದು, ಮನುಷ್ಯ ಎನ್ಪರ್ ಮಾನವ ಹೋಗೋದ್ರದಾಗ ಹೋಗಿ ಮರಣ ಹೊಂದೋಣ ಅಂತೇಳಿ ತಿಳಿದ್ರೆ ಮ್ಯಾಲೆ ತೇಲಿಸ್ಬಿಡ್ತದೆ. ಯಾಕೆ ಅಂದರೆ ಅಷ್ಟೊಂದು ಲವಣಾಂಶ ಇರುವ ಕಾರಣಕ್ಕಾಗಿ ಮನುಷ್ಯನೂ ಕೂಡ ಅದರೊಳಗೆ ಮುಣುಗೋದಿಲ್ಲ. ಹೌದಾ, ಮನುಷ್ಯ ಅದರಲ್ಲಿ ಮುಣುಗೋದಿಲ್ಲ ಅಂತ ಎನ್ಪರ್ ನೋಡ್ತೀವಿ. ಹೌದಾ, ನೋಡ್ರಿ, ಈ ರೀತಿ ಮೃತ ಸಮುದ್ರ ಇದು ಎಲ್ಲಿ ಕಂಡು ಬರ್ತದ್ರಿ ಅಂತ ಕೇಳಿದ್ರೆ, ಹೌದಾ, ಜೋರ್ಡಾನ್ ರಾಷ್ಟ್ರದಲ್ಲಿ ಕಂಡು ಬರ್ತದ ಅಂತ ಎನ್ಪರ್ ನೋಡ್ತೀವಿ. ಜೋರ್ಡಾನ್ ರಾಷ್ಟ್ರದಲ್ಲಿ ಕಂಡು ಬರ್ತದ್ರಿ. ಹಾಗಾದ್ರೆ ನಿತ್ಯ ಹರಿದೋಣದ ಕಾಡಿಗೆ ಸಂಬಂಧಿಸಿದ ಸಸ್ಯ ವರ್ಗವನ್ನು ಗುರುತಿಸಿ ಅಂತ ಎನ್ಪರ್ ಕೇಳಿದರು. ನಿತ್ಯ ಹರಿದ್ವರ್ಣದ ಕಾಡಿಗೆ ಸಂಬಂಧಿಸಿದ ಸಸ್ಯಗಳನ್ನು ಗುರುತಿಸಿ. ಮೊನ್ನೆ ಕೆ ಎಸ್ ಎಕ್ಸಾಮಲ್ಲೂ ಕೂಡ ಮ್ಯಾಥ್ಸ್ದ ಫಾಲೋವಿಂಗ್ ಆಗಿ ಕ್ವಶನ್ ಕೇಳಿದ್ದಿದ್ದು. ಹೌದಾ, ಮ್ಯಾಥ್ಸ್ದ ಫಾಲೋವಿಂಗ್ ಆಗಿ ಕ್ವಶನ್ ಎನ್ಪರ್ ಕೇಳಿದ್ದ. ಹಾಗಾದ್ರೆ ಯಾವುದು ಇರ್ಬೋದ್ರಿ ಇಲ್ಲಿ ನಿಮ್ಮ ಪ್ರಕಾರ ಕ್ವಶನ್? ಹೌದಾ, ನಿತ್ಯ ಹರಿದ್ವರ್ಣ ಸಂಬಂಧಪಟ್ಟಿರ್ತಕ್ಕಂಥದ್ದು ಎನ್ ಜುನಿಫರ್, ಎನ್ ಸ್ಟ್ರೋಸ, ಎಬೋನಿನ, ದಿಯೋದರ ಅಂತ ಕೇಳಿದ್ರ ಇವ್ಯಾವೂ ಅಲ್ಲ. ಆನ್ಸರ್ ಯಾವಾಗ್ತಂದ್ರೆ ದಿಯೋದರ್ ಅಂತ ಎನ್ಪರ್ ಹೊಡ್ತೀವಿ. ಯಾವುದರ? ದಿಯೋದರ. ಹಾಗಾದ್ರೆ ನೋಡಿ, ನಿತ್ಯ ಹರಿದೋಣ ಕಾಡಿಗೆ ಸಂಬಂಧಪಟ್ಟಿರುವ ಸಸ್ಯಗಳು ಯಾವಾಗಿದೆ ಅಂದ್ರೆ ಇವ ಇದು ಕೋಡಿಂಗ್ ರೀ. ಹೌದ, ಆರಾಮ್ ಟಿ ಎಸ್ ಬಿ ಕೆ ಬಿ ಅಂತ ಎನ್ಪರ್ ಹೊಡ್ತೀವಿ. ಆರಾಮ್ ಮೀನ್ಸ್ ಎ ಮೀನ್ಸ್ ಎಬೋನಿ, ಎಬೋನಿ ಎ ಮೀನ್ಸ್ ಎಬೋನಿ, ಆರ್ ಮೀನ್ಸ್ ರಬ್ಬರ್ ರಬ್ಬರ್, ಎಂ ಮೀನ್ಸ್ ಮಹಾಗನಿ ಮಹಾಗನಿ, ಟಿ ಮೀನ್ಸ್ ತೇಗ, ಎಸ್ ಮೀನ್ಸ್ ಶ್ರೀಗಂಧ,
ಶ್ರೀಗಂಧ. ಹೌದ, ಬಿ ಮೀನ್ಸ್ ಬಿದಿರು, ಬಿದಿರು. ಕೆ ಮೀನ್ಸ್ ಕರಿಮರ, ಕರಿಮರ. ಬಿ ಮೀನ್ಸ್ ಬೆತ್ತ. ಇನ್ನೊಂದು ಕಾಡು ಗಂಧ, ಕಾಡು ಗಂಧ. ಹೆಬ್ಬಲಸು, ಹೆಬ್ಬಲಸು. ಇಂಡಿಕಮ್, ಹೌದ, ಇಂಡಿಕಮ್. ಇವೆಲ್ಲ ಏನಾಗಿದಾವೆ ಅಂದ್ರೆ ನಿತ್ಯ ಹರಿದೋಣ ಕಾಡುಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ, ಹೌದ, ಸಸ್ಯ ವರ್ಗಗಳು ಅಂತ ಏನ್ಪರ್ ಉಡ್ತೀವಿ. ನಿತ್ಯ ಹರಿದೋಣ ಕಾಡಿಗೆ ಸಂಬಂಧಪಟ್ಟಿರುವಂಥ ಸಸ್ಯ ವರ್ಗಗಳು ಯಬೋನಿ, ರಬ್ಬರ್, ಮಹಾಗನಿ, ತೇಗ, ಶ್ರೀಗಂಧ, ಬಿದಿರು, ಬೆತ್ತ, ಕಾಡುಗಂಧ, ಹೆಬ್ಬಲಸು, ಇಂಡಿಕಮ್. ಹಾಗಾದ್ರೆ ಇಲ್ಲಿ ಹಿನ ಈಗ ನಮಗೆ ಯಬೋನಿ ಒಂದು ಗೊತ್ತಾಯ್ತ್ರಿ, ಈ ಉಳಿದಿವು ಇದ್ರದಾಗ ಕಾಣಿಸ್ತಾ ಇಲ್ಲ. ಅವು ಎದುರ್ದಾಗವ ಯಾವ ವರ್ಗದ ಸಸ್ಯ ವರ್ಗ ಅಂತ ನೋಡ್ತಾ ಹೋದ್ರೆ, ಎಲೆ ಉದುರಿಸುವ ಎಲೆ ಉದುರಿಸುವ ಕಾಡುಗಳು ಅಂತ ಏನಪ್ಪ ನೋಡ್ತೀವಿ. ಈ ಎಲೆ ಉದುರಿಸುವ ಕಾಡುಗಳು 150 ಸೆಂಟಿಮೀಟರ್ ಮಳೆ ಬೀಳುವಂಥ ಪ್ರದೇಶದಲ್ಲಿ, ಹೌದು, 150 ಸೆಂಟಿಮೀಟರ್ ಮಳೆ ಬೀಳುವಂಥ ಪ್ರದೇಶದಲ್ಲಿ ಎಲೆ ಉದುರಿಸುವ ಕಾಡುಗಳು ಕಂಡು ಬರ್ತಾವೆ. ಕರ್ನಾಟಕದಲ್ಲಿ ಎಲ್ಲಿ ಕಂಡು ಬರ್ತಾವೆ ಶುಷ್ಕ ಎಲೆ ಉದುರಿಸುವ ಕಾಡುಗಳು ಅಂತ ಕೇಳ್ತಾರೆ. ಶುಷ್ಕ ಎಲೆ ಉದುರಿಸುವ ಉದುರಿಸುವ ಕಾಡುಗಳು ಆಗ್ನೇಯ ಕರ್ನಾಟಕ, ಆಗ್ನೇಯ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕ, ದಕ್ಷಿಣ ಕರ್ನಾಟಕದಲ್ಲಿ, ಹೌದ, ಈ ಒಂದು ಎನ್ಪರ್ ಎಲೆ ಉದುರಿಸುವ ಕಾಡುಗಳು ಕಂಡು ಬರ್ತಾವ್ರಿ. ಹಾಗಾದ್ರೆ ಎಲೆ ಉದುರಿಸುವ ಕಾಡಿನಲ್ಲಿ ಕಂಡು ಬರ್ತಕ್ಕಂಥ ಸಸ್ಯವರ್ಗ ಯಾವ್ಯಾವ ಇದಾವೆ ನೋಡ್ರಿ. ದಿಯೋದರ್, ಇದೇ ಮೊನ್ನೆ ಕೆ ಎಸ್ ಎಕ್ಸಾಮಲ್ಲಿ ಕ್ವಶನ್ ಆಗಿತ್ತು. ದಿಯೋದರ್, ಸಾಲು ವೃಕ್ಷ, ಸಾಲು ವೃಕ್ಷ, ವಾಟೆಲ್, ವಾಟೆಲ್, ಬಾದಾಮಿ, ಬಾದಾಮಿ, ಹಲಸು, ಹೌದ, ಹಲಸು, ವಾಲ್, ಶ್ರೀಗಂಧ, ಶ್ರೀಗಂಧ ಅದರಲ್ಲೂ ಬರ್ತಾ ಇದರಲ್ಲೂ ಬರ್ತದೆ ನೋಡ್ರಿ. ಹೌದ, ಎಲೆ ಉದುರಿಸ್ತು ಶ್ರೀಗಂಧ ಕೂಡ. ಇವೆಲ್ಲ ಏನಾಗಿದಾವೆ ಅಂದ್ರೆ ಎಲೆ ಉದುರಿಸುವಂಥ ಕಾಡುಗಳು. ಮಣ್ಣಿನ ಕೆ ಎಸ್ ಪೇಪರ್ ತೆಗೀರಿ ನೀವು, ದಿಯೋದರ್ ಅಂತ ಎನ್ಪರಲ್ಲ ಅದ, ಹೌದ. ಹಾಗಾದ್ರೆ ಇಲ್ಲಿ ಇನ್ನು ದಿಯೋದರ್ ಆಯ್ತು, ಯಬೋನಿ ಆಯ್ತು, ಸ್ಟ್ರೋಸ ಮತ್ತು ಜುನಿಫರ್ ಯಾವ್ದ್ರಿ, ಯಾವ ಅರಣ್ಯಕ್ಕೆ ಸಂಬಂಧಪಟ್ಟಿದಾವ? ಹೌದ ನೋಡ್ರಿ, ಸ್ಟ್ರೋಸ್ ಅರಣ್ಯ ಯಾವ್ದಕ್ಕೆ ಕಂಡು ಬರ್ತಾವ ಅಂದ್ರೆ ಸೂಜಿಪೂರ್ಣ ಸಸ್ಯವರ್ಗ ಅಂತ ನೋಡ್ತೀವಲ್ಲ ನಾವು ಹಿಮಾಲಯದಲ್ಲಿ. ಸೂಜಿಪೂರ್ಣ ಅಂದ್ರೆ ಹಿಮಾಲಯನ್ ಸಸ್ಯವರ್ಗಕ್ಕೆ ಸಂಬಂಧಪಟ್ಟಿರೋದು. ಹೌದಾ, ಯಾವುದು? ಸೂಜಿಪೂರ್ಣ. ಇಲ್ಲೂ ಕೂಡ ಏನ್ಪರ ಕೋಡಿಂಗ್ ಅದರಿ, ಡಿ ಎಸ್ ಪಿ ವೋಲ್ಕಸ್. ಹೌದ, ಹಿಮಾಲಯನ್ ಸಸ್ಯವರ್ಗ. ಹೌದ, ಡಿ ಎಸ್ ಪಿ ವೋಲ್ಕಸ್ ಅಂತ ಏನ್ಪರ್ ನೋಡ್ತೀವಿ. ಯಾವ ರೀ ಅವು ಅಂತ ನೋಡ್ತಾ ಹೋದ್ರ ನೋಡ್ರಿ, ದೇವ್ದರ್, ಹೌದ, ದೇವ್ದರ್, ಸಿಲ್ವರ್, ಹೌದ, ಸಿಲ್ವರ್, ಪೈನ್, ಹೌದ, ಪೈನ್, ಓಕ್, ಓಕ್, ಲಾರೆನ್, ಲಾರೆನ್, ಸ್ಟ್ರೋಸ್, ಚೆಸ್ಟ್ನೆಟ್, ಚೆಸ್ಟ್ನೆಟ್. ಹೌದ ನೋಡ್ರಿ, ಯಾವುದು ಸ್ಟ್ರೋಸ್ ಅರಣ್ಯ ಸಸ್ಯವರ್ಗ ಏನದಲ್ಲ ಯಾವುದಕ್ಕೆ ಸಂಬಂಧಪಡ್ತದ ಅಂದ್ರೆ ಸೂಜಿಪೂರ್ಣ ಅರಣ್ಯ. ಸೂಜಿಪೂರ್ಣ ಎಲ್ಲಿ ಕಂಡು ಬರ್ತಂದ್ರೆ ಹಿಮಾಲಯ ಪರ್ವತದಲ್ಲಿ ಕಂಡು ಬರ್ತಕ್ಕಂಥ ಅರಣ್ಯ. ಇದಕ್ಕೂ ಒಂದು ಕೋಡಿಂಗ್ ಅದ, ಡಿ ಎಸ್ ಪಿ ವೋಲ್ಕಸ್. ದೇವ್ದರ್, ಸಿಲ್ವರ್, ಪೈನ್, ಓಕ್, ಲಾರೆನ್, ಸ್ಟ್ರೋಸ್ ಮತ್ತು ಚೆಸ್ಟ್ನೆಟ್ ಅಂತಕ್ಕಂತಹ ಕೋಡಿಂಗ್ ಏನಪ್ಪರ್ ಕಂಡು ಬರ್ತದೆ. ಹೌದ, ಚೆಸ್ಟ್ನೆಟ್ ಅಂತಕ್ಕಂತಹ ಕೋಡಿಂಗ್ ಏನಪ್ಪರ್ ಕಂಡು ಬರ್ತದೆ. ಹಾಗಾದ್ರೆ ಇನ್ನೊಂದದಲ್ಲ ರೀ, ಜುನಿಹಫರ್ ಅಂತೇಳಿ, ಅದು ಎಲ್ಲಿ ಕಂಡು ಬರ್ತದ್ರಿ ಅಂತ ನೋಡ್ತಾ ಹೋದ್ರ, ಹೌದ, ಸ್ವಲ್ಪ ತೆಗಿತೀನಿ ನೋಡ್ರಿ. ಹೌದ, ಜುನಿಫರ್ ಅಂತಕ್ಕಂಥ ಸಸ್ಯ ಅದಲ್ಲ, ಇದು ಎಲ್ಲಿ ಕಂಡು ಬರ್ತದ್ರಿ ಜುನಿಫರ್ ಸಸ್ಯ ನೋಡ್ರಿ. ಹೌದ, ಜುನಿಫರ್ ಸಸ್ಯ ಎಲ್ಲಿ ಕಂಡು ಬರ್ತದೆ ನೋಡ್ರಿ. ಹೌದ, ಜುನಿಫರ್ ಇದು ಅಲ್ಪೈನ್ ಅರಣ್ಯ ಪ್ರದೇಶದಲ್ಲಿ ಕಂಡು ಬರ್ತದ್ರಿ. ಹೌದ, ಅಲ್ಪೈನ್ ಅರಣ್ಯ ಇದು ಸೂಜಿಪೂರ್ಣದಕ್ಕಿಂತನೂ ಮೇಲ್ಭಾಗದಲ್ಲಿ ಕಂಡು ಬರ್ತಕ್ಕಂಥ ಸಸ್ಯವರ್ಗ ಅಂತ ನೋಡ್ತೀವಿ. ಸೂಜಿಪೂರ್ಣದಕ್ಕಿಂತ ಮೇಲ್ಭಾಗದಲ್ಲಿರ್ತಕ್ಕಂಥ ಸಸ್ಯವರ್ಗ ಅಂತ ಏನ್ಪರ್ ನೋಡ್ತೀವಿ. ಅಲ್ಲಿ ಕಂಡು ಬರ್ತಕ್ಕಂಥದ್ದು, ಹೌದ, ಜುನಿಫರ್. ಹೌದ, ಜುನಿಹಫರ್ ಆಗ್ಯದಲ್ಲಿ ಜುನಿಫರ್. ಡೆಂಡ್ರೈನ್, ಡೆಂಡ್ರೈನ್ ಮತ್ತು ಫ್ರಮ್, ಈ ಸಸ್ಯಗಳೇನ್ಪರ್ ಕಂಡು ಬರ್ತವೆ ಅಲ್ಲಿ ಅಲ್ಪೈನ್ ಅರಣ್ಯ ಪ್ರದೇಶದಲ್ಲಿ ಕಂಡು ಬರ್ತಕ್ಕಂಥ ಸಸ್ಯ.